ಹೊಸ ವಿಚಾರ ಅಲ್ಲ. ಪಾಪ ಒಳಗಡೆ ಅವರಿಗೆ ಆಂತರಿಕವಾಗಿ ಎರಡು ವಿಚಾರಗಳು ಇರ್ತವೆ, ಅವರು ಎರಡು ಮುಖ ಅವರಿಗೆ, ಒಂದು ಆಂತರಿಕವಾದೊಂದು, ಇನ್ನೊಂದು ಬಾಹ್ಯ. ಅವರಿಗೆ ಸಂವಿಧಾನದ ಬಗ್ಗೆ ಯಾವತ್ತು, ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಬಗ್ಗೆ ಯಾವತ್ತೂ ಗೌರವ ಇಲ್ಲ. ಅದು ಬದಲಾವಣೆ ಮಾಡಬೇಕು ಅಂತಕ್ಕಂಥದ್ದೇ ಆರ್ ಎಸ್ ಎಸ್ ನವರ ಅವರ ವಿಚಾರ. ಮೊದಲಿಂದ ಸಂವಿಧಾನ ಬದಲಾವಣೆ ಮಾಡಬೇಕು, 371 ಸ್ಟ್ರೈಕ್ ಡೌನ್ ಮಾಡಬೇಕು, ಹಿಂದೂಸ್ತಾನ್ ಮಾಡಬೇಕು ಮತ್ತು ಏಕರೂಪ ಸಮಿತಿಯನ್ನು ತರಬೇಕು ಅನ್ನೋದು. ಏಕರೂಪ ಸೊ ನಾಗರಿಕ ಏಕರೂಪ ಸಮಿತಿ, ಇದು ಬಿಟ್ಟರೆ ಬೇರೆ ಏನೂ ಇಲ್ಲ. ರಾಮ ಮಂದಿರ ಕಟ್ಟಬೇಕು ಅನ್ನೋದು ಇಷ್ಟೇ ಅವ್ರ ವಿಚಾರಗಳಿರೋದು. ಹೊರತು ಜಾತ್ಯತೀತ ವ್ಯವಸ್ಥೆಯೊಳಗೆ ನಂಬಿಕೆ ಇಟ್ಟವರ ಅವರ ತಂದೆ ತಾಯಿ ರಕ್ತದ ಬಗ್ಗೆ ಸಂಶಯ ವ್ಯಕ್ತಪಡಿಸಿದಾರೆ. ಈಗ ಅವನಷ್ಟು ಕೀಳ್ಮಟ್ಟಕ್ಕೆ ಹೋಗಿ ನಾನು ಮಾತಾಡೋಕ್ಕಾಗಲ್ಲ. ಅವ್ರ ನಾಲಿಗೆ ಒಂದು ಸಂಸ್ಕೃತಿ ತೋರಿಸುತ್ತೆ, ನಮಗೊಂದು ಸಂಸ್ಕೃತಿ ಇದೆ, ನಮಗೊಂದು ಸಂಸ್ಕೃತಿ ಇದೆ, ಸಂಸ್ಕಾರ ಇದೆ, ನಮಗೆ ಒಂದು ಸಂಸದೀಯ ಭಾಷೆ ಗೊತ್ತಿದೆ. ಇವರಿಗೆ ಈ ಥರ ಮಾತಾಡೋರು ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಲಿಕ್ಕಾರು ಲಾಯಕೇನ್ರಿ? ಇವರು ಅನಂತಕುಮಾರ್ ಹೆಗ್ಡೆ ಇದ್ದಾರಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ ಆಗೋಕ್ಕೂ ಕೂಡ ನಾಲಾಯಕ್.